हेलो स्टूडेंट्स, नानु निम्म डिविके सर। वेलकम टू एस यू पी एस सी करंट अफेयर्स। वीडियो पी आई बी द हिंदू प्रजावाणी क्वेश्चन्स निम्गू कूड़ा सॉल्व मड़के क्वेश्चन्स गळन्नु चानल सब्सक्राइब माड़ी वीडियो लाइक शेर माड़ी अंत केळ्तेने गेळेयरे। प्रेस एंड इनफार्मेशन ब्यूरो इंद बंदंतह केलवु अपडेट गळन्नु नोडोण। ओंदु सावर वर्ष हळेयदादंतह ओंदु पारंपरिक कले आगिरतक्कंतह मोनपा हैंडमेड पेपर अन्नोदन्न अरुणाचल प्रदेश अभिवृद्धिपडिसोके खादी एंड विलेज इंडस्ट्री कमीशन केवीआईसी अवरु ओंदु होस योजनेयन्न स्टार्ट माडिदरे। गळेयरे, द यूनियन मिनिस्ट्री आफ् रोड आंड ट्रांसपोर्ट हाईवेज निंद बंदंतह ओंदु अपडेट अन्नु नोडोण। कोविड 19 स्प्रेड अन्नु तडेयोदक्कागि 31 मार्च 2021 वरेगे ಎಲ್ಲಾ ಡಾಕ್ಯುಮೆಂಟ್, ಈಗ ನಮ್ಮ ಗಾಡಿಯ ಏನೇನು ವೆಹಿಕಲ್ಸ್ ಇರ್ತದ, ಡಿಎಲ್ ಆಗಿರ್ಬೋದು, ಆರ್ಸಿ ಆಗಿರ್ಬೋದು, ಮತ್ತು ಕೆಲವು ಪರ್ಮಿಟ್ಸ್ ಗಳಾಗಿರ್ಬೋದು, ಆ ಎಲ್ಲ ವೆಹಿಕಲರ್ ಡಾಕ್ಯುಮೆಂಟ್ ಗಳ ಡೇಟ್ ಅನ್ನು 31 ಮಾರ್ಚ್ 2021 ವರೆಗೆ ಎಕ್ಸ್ಟೆಂಡ್ ಮಾಡಿದ್ದಾರೆ. ಗೆಳೆಯರೇ, ದ ಹಿಂದೂ ಇಂದ ಬಂದಂತಹ ಕೆಲವು ಅಪ್ಡೇಟ್ ಗಳನ್ನು ನೋಡೋಣ. ಮಧ್ಯಪ್ರದೇಶದ ಕ್ಯಾಬಿನೆಟ್ ಆಂಟಿ ಕನ್ವರ್ಜನ್ ಬಿಲ್ ಅನ್ನು ಅಪ್ರೂವ್ ಮಾಡಿರ್ತಾರೆ. ಅದರ ಹೆಸರು ಏನಂತಂದ್ರೆ ಧರ್ಮ ಸ್ವಾತಂತ್ರ್ಯ ಬಿಲ್ 2020 ಅಥವಾ ರಿಲಿಜಿಯಸ್ ಫ್ರೀಡಮ್ ಬಿಲ್ 2020. ಇದರಲ್ಲಿ ಯಾರಾದರೂ ಫೋರ್ಸ್ ಮಾಡಿ ಕನ್ವರ್ಷನ್ ಮಾಡೋಕ್ಕೆ ಟ್ರೈ ಮಾಡಿದರೆ, ಅಂದ್ರೆ ಧರ್ಮವನ್ನು ಕನ್ವರ್ಷನ್ ಮಾಡೋಕ್ಕೆ ಟ್ರೈ ಮಾಡಿದರೆ 10 ವರ್ಷ ಜೈಲು ಮತ್ತು 50,000ಕ್ಕಿಂತ ಹೆಚ್ಚಿನ ದಂಡವನ್ನು ವಿಧಿಸಲಾಗುತ್ತೆ. ಗೆಳೆಯರೆ, ಸನ್ ರೋಸ್ ಅನ್ನುವಂಥ ಒಂದು ಹೂವಿನ ಹೊಸ ಪ್ರಭೇದ ಒಂದು ಸಿಕ್ಕಿರ್ತದ ಪೂರ್ವ ಘಟ್ಟಗಳಲ್ಲಿ. ಅದರ ಹೆಸರು ಪೋರ್ತುಲಾಕಾ ಲಾಲ್ಜಿ. ಇದು ಆಂಧ್ರಪ್ರದೇಶದ ಪ್ರಕಾಶಂ ಅನ್ನುವಂತಹ ಒಂದು ಜಿಲ್ಲೆಯಲ್ಲಿ ಸಿಕ್ಕಿರ್ತದೆ. ಗೆಳೆಯರೆ, ಸುಡಾನ್ ಜೊತೆಗೆ US ಒಂದು ಒಪ್ಪಂದವನ್ನು ಮಾಡ್ಕೊಳ್ಳಕ್ಕೆ ಹೋಗಿರ್ತದ. ಏನಂತಂದ್ರೆ, ನಿಮ್ಮ ಹೆಸರನ್ನು ಟೆರರಿಸಮ್ ಸ್ಪಾನ್ಸರ್ಗಳ ಗ್ರೂಪ್ನಿಂದ ತೆಗಿತೇವೆ, ಆದರೆ ನೀವು ಅಮೆರಿಕದ ಭಯೋತ್ಪಾದನಾ ಸಂತ್ರಸ್ತರಿಗೆ $335 ಮಿಲಿಯನ್ಗಳನ್ನು ಪರಿಹಾರವಾಗಿ ನೀವು ನೀಡಬೇಕು, ಅಂದರೆ ನಿಮ್ಮ ಹೆಸರನ್ನು ತೆಗಿತೀವಿ ಅಂತ US ಹೇಳಿರ್ತದೆ. ಇದು ಒಂದು ಕಾಸ್ಟ್ಲಿ ಡೀಲ್ ಆಗಿರ್ತದೆ ಸುಡಾನ್ಗೆ. ಪ್ರಜಾವಾಣಿಯಿಂದ ಬಂದಂತಹ ಅಪ್ಡೇಟ್ ಅನ್ನು ನೋಡೋಣ. ಮಹತ್ವಾಕಾಂಕ್ಷೆಯ ಮಾನವ ಸಹಿತ ಗಗನಯಾನ ಯೋಜನೆಗೆ ಹಸಿರು ಇಂಧನವನ್ನು ಅಭಿವೃದ್ಧಿಪಡಿಸಲಾಗುತ್ತಿದೆ ಎಂದು ಕೆ ಶಿವನ್ ಅವರು ಶನಿವಾರ ದಿನ ಹೇಳಿರ್ತಾರೆ. ಗೆಳೆಯರೆ, ಹಸಿರು ಇಂಧನ ಅಂತಂದ್ರೆ ಪರಿಸರ ಸ್ನೇಹಿ ಇಂಧನ ಅಂತ ಅರ್ಥ. ಪರಿಸರ ಸ್ನೇಹಿ ಇಂಧನ ಕರುಣ್ ನಾಯವರವರು ಮುಂದಿನ ತಿಂಗಳು ಆಯೋಜನೆ ಆಗಿರತಕ್ಕಂತಹ ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿಯ T20 ಕ್ರಿಕೆಟ್ ಟೂರ್ನಿಯಲ್ಲಿ ಕರ್ನಾಟಕ ತಂಡದ ನಾಯಕತ್ವವನ್ನು ವಹಿಸೋರಿದ್ದಾರೆ. ಗೆಳೆಯರೆ, ತಿಂಗಳಿಗೆ 50 ಲಕ್ಷಕ್ಕಿಂತ ಅಧಿಕ ವಹಿವಾಟನ್ನ ಮಾಡತಕ್ಕಂತಹ ಕಂಪನಿಗಳು ಜನವರಿ 1 ರಿಂದ ಶೇಕಡ 1 ರಷ್ಟು GST ಅನ್ನ ಕಟ್ಟಬೇಕು ನಗದು ರೂಪದಲ್ಲಿ ಅಂತ ಹೇಳಿರ್ತಾರೆ. 45,000 ಭಾರತೀಯ ಕಂಪನಿಗಳು ಈ ಒಂದು ವ್ಯಾಪ್ತಿಯಲ್ಲಿ ಬರ್ತವೆ. ಗೆಳೆಯರೆ, ಭಾರತ ಕ್ರಿಕೆಟ್ ತಂಡದ ಮಾಜಿ ನಾಯಕ ಮಹೇಂದ್ರ ಸಿಂಗ್ ಧೋನಿ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸಮಿತಿ ICCಯ ದಶಕಗಳ ಏಕದಿನ T20 ತಂಡಗಳಿಗೆ ನಾಯಕತ್ವದ ಗೌರವವನ್ನು ಗಳಿಸಿದ್ದಾರೆ. ಗೆಳೆಯರೆ, ಬಾಲಿವುಡ್ ಛಾಯಾಗ್ರಾಹಕರಾದಂತಹ ಈಶ್ವರ್ ಬಿದ್ರಿಯವರು ಅನಾರೋಗ್ಯದಿಂದ ನಿಧನರಾಗಿರ್ತಾರೆ. ಗೆಳೆಯರೆ, ಪದ್ಮಶ್ರೀ ಪುರಸ್ಕೃತರಾದಂತಹ ಖ್ಯಾತ ನೃತ್ಯ ವಿಮರ್ಶಕರಾದಂತಹ ಸಂಶೋಧಕರಾದಂತಹ ಸುನೀಲ್ ಕೋಟಾರಿಯವರು ಕೂಡ ನಿಧನರಾಗಿರ್ತಾರೆ. ಗೆಳೆಯರೆ, ಕ್ವಶನ್ಸ್ ಅನ್ನು ನೋಡೋಣ. ನಿನ್ನೆ ಪ್ರಿಲಿಮ್ಸ್ಗಾಗಿ 2 ಕ್ವಶನ್ಗಳನ್ನು ನೀಡಿದ್ದೆ, ಅವುಗಳ ಉತ್ತರಗಳನ್ನು ನೋಡೋಣ. ಭಾರತದ ಮೊದಲ ಅಕ್ವಾ ಫಾರ್ಮರ್ಸ್ ಕಾಲ್ ಸೆಂಟರ್ ವಿಜಯವಾಡದಲ್ಲಿ ಸ್ಟಾರ್ಟ್ ಆಗಿರ್ತದೆ ಆಂಧ್ರಪ್ರದೇಶ ಗೌರ್ಮೆಂಟ್ನಿಂದ. ಯಾವ ಅಥಾರಿಟಿ ಇದನ್ನು ಸ್ಟಾರ್ಟ್ ಮಾಡಿದೆ ಅಂತ ಕ್ವಶನ್ ಅನ್ನು ನೀಡಿದ್ದೆ, ಮರೀನ್ ಪ್ರಾಡಕ್ಟ್ಸ್ ಎಕ್ಸ್ಪೋರ್ಟ್ ಡೆವಲಪ್ಮೆಂಟ್ ಅಥಾರಿಟಿ. ಪಿಎಂ ನರೇಂದ್ರ ಮೋದಿ ಅವರು ಸೆಹತ್ ಅನ್ನುವಂಥ ಒಂದು ಯೋಜನೆಯನ್ನು ಯಾವ ರಾಜ್ಯದಲ್ಲಿ ಸ್ಟಾರ್ಟ್ ಮಾಡ್ತಾರೆ ಅಂತ ಕೇಳಿದ್ದೆ, ಜಮ್ಮು ಕಾಶ್ಮೀರ್ ಕೇಂದ್ರಾಡಳಿತ ಪ್ರದೇಶದಲ್ಲಿ ಸ್ಟಾರ್ಟ್ ಮಾಡ್ತಾರೆ. ಗೆಳೆಯರೆ, ಮೇನ್ಸ್ಗಾಗಿ 1 ಕ್ವಶನ್ ನೀಡಿದ್ದೆ. UK EU ಅಂದರೆ ಯುನೈಟೆಡ್ ಕಿಂಗ್ಡಮ್, ಬ್ರಿಟನ್ ಮತ್ತು ಯುರೋಪಿಯನ್ ಯೂನಿಯನ್ನ ನಡು ಆಗಿರ್ತಕ್ಕಂತಹ ಪೋಸ್ಟ್ ಬ್ರೆಕ್ಸಿಟ್ ಡೀಲ್ ಬಗ್ಗೆ ಒಂದು ಟಿಪ್ಪಣಿ ಬರೆಯಿರಿ ಅಂತ ಹೇಳಿದ್ದೆ. ಇದರ ಬಗ್ಗೆ ಡಿಟೇಲ್ಡ್ ಆಗಿ ನೋಡೋಣ, ಅದರ ಬಗ್ಗೆ ಟಿಪ್ಪಣಿಯನ್ನು ಬರೀರಿ. ಇದು ಸ್ಟಾರ್ಟ್ ಆಗಿದ್ದು 2016 2016 ಬ್ರಿಟನ್ ಏನು ಮಾಡ್ತದೆ, ಒಂದು ಪಬ್ಲಿಕ್ ಪೋಲನ್ನು ಸ್ಟಾರ್ಟ್ ಮಾಡ್ತದೆ. ನಾವು ಯುರೋಪಿಯನ್ ಯೂನಿಯನ್ನೊಂದಿಗೆ ಇರಬೇಕು ಅಥವಾ ಇರಬಾರ್ದು ಅನ್ನೋವಂಥದ್ದು. ಇರಬೇಕು ಅಂತ 48% ಜನರು ಪೋಲ್ನಲ್ಲಿ ತಮ್ಮ ಚಾಯ್ಸನ್ನು ವ್ಯಕ್ತಪಡಿಸಿದರೆ, 52% ಜನರು ಪೋಲ್ನಲ್ಲಿ ಇರಬಾರ್ದು, ನಾವು ಯುರೋಪಿಯನ್ ಯೂನಿಯನ್ನಲ್ಲೇ ಇರಬಾರ್ದು, ಒಂದು ಸ್ವತಂತ್ರ ದೇಶವಾಗೋಣ ಅನ್ನೋವಂಥ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾರೆ. ಬಹುಮತದ ಮೇರೆಗೆ ಯುರೋಪಿಯನ್ ಯೂನಿಯನ್ನಿಂದ ಬ್ರಿಟನ್ ಹೊರಗೆ ಹೋಗಬೇಕು ಅಂತ ಒಂದು ನಿರ್ಧಾರವನ್ನು ಮಾಡಿ ಬ್ರೆಕ್ಸಿಟ್ಗಾಗಿ
ಅಪ್ಲೈ ಮಾಡ್ತದ ಯುರೋಪಿಯನ್ ಯೂನಿಯನ್ಗೆ. ಬ್ರೆಕ್ಸಿಟ್ ಅಂತಂದ್ರೆ ಬ್ರಿಟನ್ ಎಕ್ಸಿಟ್ ಅಂತ ಅರ್ಥ. ಬ್ರಿಟನ್ ಈ ರೀತಿಯಾದಂತಹ ಪಬ್ಲಿಕ್ ಪೋಲ್ ಅನ್ನ ಬಳಸ್ಕೊಂಡು ಯಾಕೆ ಹೊರಗೆ ಬರ್ತದ ಅನ್ನೋದನ್ನು ಕೂಡ ನಾವು ಇಲ್ಲಿ ತಿಳ್ಕೋಬೇಕಾಗ್ತದ. ಯಾಕೆ ಅಂತಂದ್ರೆ ಯುರೋಪಿಯನ್ ಯೂನಿಯನ್ನಲ್ಲಿ ಒಂದೇ ಪಾರ್ಲಿಮೆಂಟ್ ಇರ್ತದ, ಕಾಮನ್ ಪಾರ್ಲಿಮೆಂಟ್, ಒಂದೇ ಕಾನೂನು. ಯುರೋಪಿಯನ್ ಯೂನಿಯನ್ನಲ್ಲಿ 28 ದೇಶಗಳು ಇರ್ತಾವ, ಆ 28 ದೇಶಗಳಿಗೆ ಒಂದೇ ಬಜೆಟ್ ಆಗ್ತದ ಮತ್ತು ಒಂದೇ ವೀಸಾ ಇರ್ತದ. ಆ ಒಂದು ವೀಸಾಗೆ ಏನಂತ ಕರಿತೀವಿ, ಶೆನಗನ್ ವೀಸಾ ಅಂತ ಕರಿತೀವಿ. ಹೀಗೆ ಎಲ್ಲ ಒಂದೇ ಇರಬೇಕಾದ್ರೆ ಏನಾಗ್ತದ ಅಂತಂದ್ರೆ, ಈ 28 ದೇಶಗಳಲ್ಲಿ ಹೋಗ್ಲಿಕ್ಕೆ ಒಂದೇ ವೀಸಾ ಬೇಕು ಅಂತಂದ್ರೆ ಏನಾಗ್ತದ, ಬೇರೆ ಬೇರೆ ರೆಫ್ಯೂಜಿಗಳು ಬರ್ತಿರ್ತಾರೆ, ಅಫ್ಘಾನಿಸ್ತಾನ, ಸಿರಿಯಾ ಮತ್ತು ಯಮನ್, ಈ ಎಲ್ಲ ಅರಬ್ ದೇಶಗಳಿಂದ ಬೇರೆ ಬೇರೆ ರೆಫ್ಯೂಜಿಸ್ಗಳು ಬಂದು ಯುರೋಪಿಯನ್ ಯೂನಿಯನ್ನಲ್ಲಿ ಹೋಗ್ತಿರ್ತಾರೆ ಮತ್ತು ಬ್ರಿಟನ್ನಲ್ಲಿ ಕೂಡ ಸ್ಥಳಾವಕಾಶವನ್ನು ಪಡಿತಿರ್ತಾರೆ ಯುರೋಪಿಯನ್ ಯೂನಿಯನ್ ಅವರಿಗೆ ಅವಕಾಶವನ್ನು ನೀಡಿದ್ದಕ್ಕಾಗಿ. ಇದರಿಂದ ಎಕನಾಮಿ ಕೂಡ ಮೇಂಟೈನ್ ಆಗ್ತಿರಲ್ಲ ಬ್ರಿಟನ್ನಲ್ಲಿ, ಯಾಕಂತಂದರೆ ಒಂದೇ ಬಜೆಟ್ ಇರ್ತದ. 28 ದೇಶಗಳಿಗೆ ಒಂದೇ ಬಜೆಟನ್ನು ಮಂಡನೆ ಮಾಡೋದ್ರಿಂದ ಬ್ರಿಟನ್ನ ಪಾಲು ಕಡಿಮೆ ಆಗ್ತಿರ್ತದೆ ಅನ್ನುವಂಥ ಒಂದು ಭಾಸ ಬ್ರಿಟನ್ಗೆ ಆಗ್ತಿರ್ತದೆ ಮತ್ತು ಡಿಪ್ಲೊಮೆಸಿಯನ್ನು ಮೇಂಟೈನ್ ಮಾಡೋಕ್ಕಾಗಲ್ಲ. ಈಗ ಬ್ರಿಟನ್ಗೆ ಬೇಡವಾದಂಥ ದೇಶದ ಜೊತೆಗೆ ಯುರೋಪಿಯನ್ ಯೂನಿಯನ್ ಒಂದು ಒಪ್ಪಂದವನ್ನು ಮಾಡ್ಕೋತಂದ್ರೆ ಬ್ರಿಟನ್ ಕೂಡ ಆ ದೇಶಗಳೊಂದಿಗೆ ಚೆನ್ನಾಗೇ ಇರಬೇಕಾಗ್ತದೆ, ಅಥವಾ ಬ್ರಿಟನ್ಗೆ ಬೇಕಾಗಿರ್ತಕ್ಕಂಥ ದೇಶಗಳೊಂದಿಗೆ ಯುರೋಪಿಯನ್ ಯೂನಿಯನ್ ಸಂಬಂಧವನ್ನು ಕೆಡಿಸ್ಕೊಂಡ್ಬಿಟ್ರೆ ಬ್ರಿಟನ್ ಜೊತೆಗೆ ಕೂಡ ಅದರ ಸಂಬಂಧ ಕೆಟ್ಟ ಹೋಗ್ತದೆ. ಸೊ ಈ ಡಿಪ್ಲೊಮೆಸಿಯನ್ನು ಪರ್ಸ್ನಲಿ ಕಂಟ್ರೋಲ್ ಮಾಡೋಕ್ಕೆ ಹೊರಗೆ ಬರಬೇಕಾಗಿತ್ತು ನಾನು ಅನ್ನುವಂಥ ಒಂದು ಅಭಿಪ್ರಾಯವನ್ನು ಬ್ರಿಟನ್ ವ್ಯಕ್ತಪಡಿಸ್ತದೆ. ಇನ್ನು ಕಾರಣಗಳು ಆಯಿತು, ಈ ಒಪ್ಪಂದದ ಬಗ್ಗೆ ತಿಳ್ಕೊಳ್ಳೋಣ. ಬ್ರೆಕ್ಸಿಟ್ ಆಫಿಷಿಯಲ್ ಡೇಟ್ ಏನಾಗಿರ್ತದೆ, 31 ಜನವರಿ 2020 ಆಫಿಷಿಯಲ್ಲಿ ಬ್ರೆಕ್ಸಿಟ್ ಆಗ್ತದೆ. ಆದರೆ ಟ್ರಾನ್ಸಿಷನ್ ಪೀರಿಯಡ್ 31 ಡಿಸೆಂಬರ್ 2020 ಕೇಳ್ತಾರೆ. ಅಂತಂದರೆ ಈ ಟ್ರಾನ್ಸಿಷನ್ ಪೀರಿಯಡ್ನಲ್ಲಿ ಯುರೋಪಿಯನ್ ಯೂನಿಯನ್ ಮತ್ತು ಬ್ರೆಕ್ಸಿಟ್ಗಳ ಸಂಬಂಧ ಯಾವ ರೀತಿಯಾಗಿರಬೇಕು ಅನ್ನೋದನ್ನು ಅವರು ಉಭಯ ಯುರೋಪಿಯನ್ ಯೂನಿಯನ್ ಮತ್ತು ಬ್ರಿಟನ್ ಎರಡೂ ಏನು ಮಾಡ್ತಾವ, ಚರ್ಚೆಯನ್ನು ಮಾಡ್ತಾವ ಮತ್ತು ಕೆಲವೊಂದು ಒಪ್ಪಂದಗಳನ್ನು ಕೂಡ ಮಾಡ್ಕೋತಾವ. ಈಗ ಒಪ್ಪಂದ ಆಗಲಿಲ್ಲ ಅಂದರೆ ಏನಾಗ್ತದೆ, ಈಗ ಡೈರೆಕ್ಟಾಗಿ ಬ್ರೆಕ್ಸಿಟ್ ಆಗಿಬಿಟ್ಟು ಬ್ರಿಟನ್ ಹೊರಗೆ ನಡೆದುಬಿಟ್ರೆ ಏನಾಗ್ತದೆ, ಬ್ರಿಟನ್ನ GDP 8-10% ಡಿಪ್ ಆಗ್ತದೆ, ಅಂದರೆ ಕಡಿಮೆ ಆಗ್ತದೆ. ಈಗ ಡೀಲನ್ನ ಡಿಟೇಲ್ಗಳನ್ನು ಹೇಳ್ತೀನಿ. ಅದೇ ರೀತಿ ಡೀಲ್ ಆದರೂ ಕೂಡ 4% ಡಿಪ್ ಆಗ್ತದೆ ಬ್ರಿಟನ್ನ GDP. ಸೊ ಇಲ್ಲಿ ಅವರು ಅನಿವಾರ್ಯವಾಗಿ ಯುರೋಪಿಯನ್ ಯೂನಿಯನ್ನೊಳಗೆ ಹಲವಾರು ಒಪ್ಪಂದಗಳಿಗೆ ಸೈನ್ ಹಾಕಲೇಬೇಕಾಗ್ತದೆ. ಇದರಲ್ಲಿ ಇರ್ತಕ್ಕಂತಹ ಕೆಲವು ಒಪ್ಪಂದಗಳನ್ನು ನೋಡೋಣ. ಟ್ರೇಡ್ ಡೀಲ್ಸ್, ಟ್ರೇಡ್ನಲ್ಲಿ ಕೆಲವೊಂದು ಡೀಲ್ಗಳನ್ನು ಮಾಡ್ಕೋತಾರೆ. ಅದರಲ್ಲಿ ಮುಖ್ಯವಾಗಿ ಟ್ಯಾಕ್ಸ್ ಫ್ರೀ ಟ್ರೇಡ್ ಮತ್ತು ಕೋಟಾ ಫ್ರೀ ಟ್ರೇಡ್. ಅಂತಂದರೆ ಟ್ರೇಡ್ನಲ್ಲಿ ಯಾವುದೇ ಟ್ಯಾಕ್ಸನ್ನು ಬ್ರಿಟನ್ ಕೂಡ ಇಂಪೋಸ್ ಮಾಡಬಾರ್ದು, ಯುರೋಪಿಯನ್ ಯೂನಿಯನ್ ಕೂಡ ಇಂಪೋಸ್ ಮಾಡಬಾರ್ದು. ಯಾವುದೇ ಸರಕುಗಳಲ್ಲಿ ಯಾವುದೇ ರೀತಿಯ ನಿರ್ಬಂಧ ಬೇಡ, ಅದು 1,000 ಟನ್ ಇದ್ದರೂ ಇರಲಿ, 10,000 ಟನ್ ಆದರೂ ಇರಲಿ, ಅದನ್ನು ಫ್ರೀಯಾಗಿ ನಾವು ಟ್ರೇಡ್ ಮಾಡ್ಕೊಳ್ಳೋಣ ಅನ್ನೋವಂಥ ಒಂದು ಟ್ರೇಡ್ ಡೀಲನ್ನು ಸೈನ್ ಮಾಡ್ತಾರೆ ಉಭಯ ದೇಶಗಳು. ಕಾಂಪಿಟೇಷನ್ ರೂಲ್ಸ್, ಮೊದಲಿಂದನೇ ಯುರೋಪಿಯನ್ ಯೂನಿಯನ್ ಮತ್ತು ಬ್ರಿಟನ್ನಲ್ಲಿ ಯಾವ ಯಾವ ಬಿಸ್ನೆಸ್ಗಳು ಇರ್ತದೆ ಅವು ಅಲ್ಲೇ ಇರಲಿ, ಅದರಿಂದ ಬಿಸ್ನೆಸ್ಗಳಲ್ಲಿ ಕಾಂಪಿಟೇಟಿವ್ನೆಸ್ ಮೇಂಟೈನ್ ಆಗಿ, ಈಗ ಫಾರ್ ಎಕ್ಸಾಂಪಲ್ ಏನಾಗ್ಬಿಡ್ತದೆ, ಬ್ರಿಟನ್ನಿಂದ ಎಲ್ಲ ಯುರೋಪಿಯನ್ ಯೂನಿಯನ್ನಿಂದ ಇರತಕ್ಕಂತಹ ಎಲ್ಲ ಬಿಸ್ನೆಸ್ಗಳು ವಾಪಸ್ ಯುರೋಪಿಯನ್ ಯೂನಿಯನ್ಗೆ ಹೋಗಿಬಿಟ್ರೆ ಏನಾಗ್ತದೆ, ಬ್ರಿಟನ್ನಲ್ಲಿ ಇರ್ತಕ್ಕಂತಹ ಕೆಲವೊಂದು ಕಂಪನಿಗಳು ಮೊನೋಪೊಲಿಯನ್ನು ಸಾಧಿಸಲಿಕ್ಕೆ ಸ್ಟಾರ್ಟ್ ಮಾಡ್ತವೆ. ಅಂತಂದರೆ ಅವರ ಮನಸ್ಸಿಗೆ ಬಂದಂತೆಯೇ ಅವರು ವ್ಯಾಪಾರವನ್ನು ಮಾಡಲಿಕ್ಕೆ ಶುರು ಮಾಡ್ತಾರೆ. ಸೊ ಹೀಗಾಗಬಾರ್ದು, ಕಾಂಪಿಟೇಟಿವ್ನೆಸ್ ಇರೋ ಸಲುವಾಗಿ ಈಗ ಯಾವ ಯಾವ ಬಿಸ್ನೆಸ್ಗಳು ಅಲ್ಲಿದ್ದಾವೋ ಅಲ್ಲೇ ಇರಲಿ ಅನ್ನೋವಂಥ ಒಂದು ಡೀಲನ್ನು ಇವರು ಮಾಡ್ಕೋತಾರೆ. ಮತ್ತು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ನೋಡಿದರೆ ಕ್ಲೈಮೇಟ್ ಚೇಂಜ್, ಎನರ್ಜಿ, ಸೆಕ್ಯೂರಿಟಿ, ಟ್ರಾನ್ಸ್ಪೋರ್ಟ್, ಇವೆಲ್ಲದರಲ್ಲಿ ಪರಸ್ಪರ ಸಹಭಾಗಿತ್ವವನ್ನು ವಹಿಸಬೇಕು ಅನ್ನುವಂಥ ಒಂದು ಡೀಲನ್ನು ಸೈನ್ ಮಾಡಿರ್ತಾರೆ. ಮತ್ತೊಂದು, ಬ್ರಿಟನ್ 2030 ಹೊತ್ತಿಗೆ ತನ್ನ ಎಲ್ಲ ವೆಹಿಕಲ್ಗಳನ್ನು ಎಲೆಕ್ಟ್ರಿಕಲ್ ವೆಹಿಕಲ್ಗಳನ್ನಾಗಿ ಚೇಂಜ್ ಮಾಡ್ತೇನೆ ಮತ್ತು 0 ಎಮಿಷನನ್ನು ನಾನು ಸಾಧಿಸ್ತೇನೆ ಅನ್ನುವಂಥ
ಒಂದು ಒಪ್ಪಂದವನ್ನು ಕ್ಲೈಮೇಟ್ ಚೇಂಜ್ದಲ್ಲಿ ಬರೆದುಕೊಟ್ಟಿರ್ತದೆ ಗೆಳೆಯರೆ. ಬ್ರೆಕ್ಸಿಟ್ನಲ್ಲಿ ಬ್ರೆಕ್ಸಿಟ್ನಿಂದ ಆದಂತಹ ಕೆಲವೊಂದು ಇಫೆಕ್ಟ್ಸ್ಗಳನ್ನು ನೋಡೋಣ, ಏನೇನು ಎಫೆಕ್ಟ್ಸ್ ಆಗಬಹುದು. ಮುಂಚೆ ಯುರೋಪಿಯನ್ ಯೂನಿಯನ್ನಲ್ಲಿ ಯಾವುದೇ ದೇಶದಲ್ಲಿ ಕೂಡ 28 ದೇಶಗಳ ಪೈಕಿ ಯಾವುದೇ ದೇಶದಲ್ಲೂ ಕೂಡ ಯಾವುದೇ ಪ್ರಜೆ ವಾಸವಾಗಿರಬಹುದಿತ್ತು ವಿದೌಟ್ ಎನಿ ಪರ್ಮಿಷನ್ಸ್. ವಿದೌಟ್ ಎನಿ ಪರ್ಮಿಷನ್ಸ್ ಇಟಲಿಯಲ್ಲಿ ಇರತಕ್ಕಂತಹ ವ್ಯಕ್ತಿ ಬ್ರಿಟನ್ಗೆ ಬಂದು ಅಲ್ಲಿ ವಾಸವಾಗಿರಬಹುದು, ಬ್ರಿಟನ್ನಿಂದ ಯಾವುದೇ ಬೇರೆ ದೇಶಕ್ಕೆ ಬೇರೆ ಯುರೋಪಿಯನ್ ದೇಶಗಳಿಗೆ ಹೋಗಿ ಕೂಡ ಅಲ್ಲಿ ವಾಸವಾಗಿರಬಹುದು. ಆ ರೀತಿಯಾದಂತಹ ಫ್ರೀ ಮೂಮೆಂಟ್ ಇರ್ತದೆ ಎಲ್ಲ ಸಿಟಿಸನ್ಗಳದು. ಈಗ ಏನಾಗ್ತದೆ, ಕೆಲವೊಂದು ಪರ್ಮಿಷನ್ಗಳನ್ನು ತಗೋಬೇಕಾಗ್ತದೆ. ಫಾರ್ ಎಕ್ಸಾಂಪಲ್ ಪರ್ಮನೆಂಟ್ ರೆಸಿಡೆನ್ಸಿ, ಟ್ರಾವೆಲ್ ಪರ್ಮಿಷನನ್ನು ಕೂಡ ತಗೋಬೇಕು. ಈಗ ಬ್ರಿಟನ್ನಿಂದ ಯುರೋಪಿಯನ್ ಯೂನಿಯನ್ಗೆ ಹೋಗಬೇಕಾದ್ರೆ ಈಗ ಟ್ರಾವೆಲ್ ಪರ್ಮಿಷನ್ ಬೇಕಾಗ್ತದೆ. ಮುಖ್ಯವಾಗಿ ವೀಸಾ ಕೂಡ ಬೇರೆ ಆಗ್ತದೆ, ಇನ್ನು ಮುಂದೆ ಬ್ರಿಟನ್ದು ಬೇರೆ ಆಗ್ತದೆ, ಯುರೋಪಿಯನ್ ಯೂನಿಯನ್ದ ಬೇರೆ ಆಗ್ತದೆ. ಈಗ ಶೆನಿಗನ್ ವೀಸಾ ಮೇಲೆ ನಾವು ಬ್ರಿಟನ್ಗೆ ಹೋಗೋಕ್ಕೆ ಆಗೋದಿಲ್ಲ. ಈ ರೀತಿಯಾದಂತಹ ಪರ್ಮಿಷನ್ಗಳನ್ನು ಇಂಪೋಸ್ ಮಾಡೋದ್ರಿಂದ ಉಭಯ ದೇಶಗಳಲ್ಲಿ ಏನೇನು ಚೇಂಜ್ ಬರ್ಬೋದು ಅಂತಂದರೆ, ಯುರೋಪಿಯನ್ ಯೂನಿಯನ್ನಿಂದ ಬ್ರಿಟನ್ಗೆ ಬರುವವರ ಸಂಖ್ಯೆನೂ ಕಡಿಮೆ ಆಗ್ತದೆ, ಬ್ರಿಟನ್ನಿಂದ ಯುರೋಪಿಯನ್ ಯೂನಿಯನ್ಗೆ ಹೋಗುವಂಥವರ ಸಂಖ್ಯೆ ಕೂಡ ಕಡಿಮೆ ಆಗ್ತದೆ. ಸೊ ಪರಸ್ಪರ ಜನರ ಸಂಖ್ಯೆ ಹೋಗೋದು ಬರೋದು ಕಡಿಮೆ ಆಗೋದ್ರಿಂದ ಬ್ರಿಟನ್ನಲ್ಲಿ ಮತ್ತು ಯುರೋಪಿಯನ್ ಯೂನಿಯನ್ನಲ್ಲಿ ಎರಡೂ ಕಡೆ ಮುಖ್ಯವಾಗಿ ಬ್ರಿಟನ್ಗೆ ಹೆಚ್ಚು ಎಫೆಕ್ಟ್ ಆಗ್ತದೆ ಸರ್ವಿಸ್ ಸೆಕ್ಟರ್ನಲ್ಲಿ. ಸರ್ವಿಸ್ ಸೆಕ್ಟರ್ ಅಂತಂದರೆ ಹೋಟೆಲು, ಮೋಟೆಲ್ಗಳು, ರೆಸಿಡೆನ್ಸಿಗಳನ್ನು ಏನು ಮೇಂಟೈನ್ ಮಾಡ್ತಿರ್ತಾರೆ ಅಂಥ ಎಲ್ಲ ಬಿಸ್ನೆಸ್ಗಳು ಏನಾಗ್ತವ ಕಡಿಮೆ ಆಗ್ತವ, ಅವುಗಳಲ್ಲಿ ಇನ್ಕಮ್ ಬರೋದು ಕಡಿಮೆ ಆಗ್ತದೆ. ಯಾಕಂದರೆ ಯುರೋಪಿಯನ್ ಯೂನಿಯನ್ನಲ್ಲಿ ಇರ್ತಕ್ಕಂಥ ಜನರು ಬ್ರಿಟನ್ಗೆ ಬರಬೇಕಾದ್ರೆ ಪರ್ಮಿಷನ್ ತಗೋಬೇಕು ಅನ್ನೋವಂಥ ಒಂದು ಕಾರಣದಿಂದ ಹೆಚ್ಚಿಗೆ ನಿರಾಕರಿಸಲಿಕ್ಕೆ ಸ್ಟಾರ್ಟ್ ಮಾಡೋದ್ರಿಂದ ರೆಸಿಡೆನ್ಸಿ ಬಿಸ್ನೆಸ್ಗಳು ಅಥವಾ ಹೋಟೆಲ್ ಬಿಸ್ನೆಸ್ಗಳು ಬ್ರಿಟನ್ನಲ್ಲಿ ಇಳಿಮುಖವನ್ನು ಕಾಣ್ತಾವು, ಅವುಗಳ ಇನ್ಕಮ್ನಲ್ಲಿ ಇಳಿಮುಖವನ್ನು ಕಾಣ್ತಾವು. ಮತ್ತು ಈಗ ಎಜುಕೇಷನ್ಗೂ ಕೂಡ ತುಂಬಾ ಎಫೆಕ್ಟ್ ಬೀಳ್ತದೆ. ಮುಂಚೆ ಇರಾಸ್ಮಸ್ ಸ್ಟೂಡೆಂಟ್ ಎಕ್ಸ್ಚೇಂಜ್ ಪ್ರೋಗ್ರಾಮ್, ಇದರಲ್ಲಿ ಏನೇನಾಗ್ತಿರ್ತದೆ ಅಂತಂದ್ರೆ ಯುರೋಪಿಯನ್ ಯೂನಿಯನ್ ಒಳಗೆ ಯಾವುದೇ ಒಂದು ಕಾಲೇಜ್ ಒಳಗೆ ಪಡೆದಂತಹ ಗ್ರ್ಯಾಜುಯೇಷನ್ನು ಪೂರ್ತಿ ಯುರೋಪಿಯನ್ ಯೂನಿಯನ್ನಲ್ಲಿ ಪರಿಪೂರ್ಣವಾದ ಮಾನ್ಯತೆಯನ್ನು ಪಡೆದಿರ್ತದೆ ಮತ್ತು ಎಲ್ಲ ಯುರೋಪಿಯನ್ ಯೂನಿಯನ್ ದೇಶಗಳಲ್ಲೂ ಕೂಡ ಆತ ಕೆಲಸವನ್ನು ಮಾಡಬಹುದು ಅನ್ನೋವಂಥ ಒಂದು ಸ್ಟೂಡೆಂಟ್ ಎಕ್ಸ್ಚೇಂಜ್ ಪ್ರೋಗ್ರಾಮನ್ನು ಅವು ಮೇಂಟೈನ್ ಮಾಡ್ತಿರ್ತವೆ. ಇದರಿಂದ ಈಗ ಬ್ರೆಕ್ಸಿಟ್ ಆಗೋದರಿಂದ ಬ್ರಿಟನ್ ಕೂಡ ಹೊರಗೆ ಬರ್ತದೆ. ಸೊ ಫಾರ್ ಎಕ್ಸಾಂಪಲ್ ಬ್ರಿಟನ್ನಲ್ಲಿ ಇರತಕ್ಕಂತಹ ಕ್ಯಾಂಬ್ರಿಡ್ಜ್ ಯೂನಿವರ್ಸಿಟಿ ಆಗಿರ್ಬೋದು, ಈ ಕ್ಯಾಂಬ್ರಿಡ್ಜ್ ಯೂನಿವರ್ಸಿಟಿಯಿಂದ ಔಟ್ಪುಟ್ ಆದಂತಹ ವಿದ್ಯಾರ್ಥಿ ಈಗ ಯುರೋಪಿಯನ್ ಯೂನಿಯನ್ನಲ್ಲಿ ಕೆಲಸ ಮಾಡಬೇಕಾದ್ರೆ ಅಲ್ಲಿ ಯುರೋಪಿಯನ್ ಯೂನಿಯನ್ ಮತ್ತು ಬ್ರಿಟನ್ ಎರಡೂ ದೇಶಗಳ ಪರ್ಮಿಷನನ್ನು ತಗೋಬೇಕು ಮತ್ತು ಆತ ಕ್ಯಾಂಬ್ರಿಡ್ಜ್ ಯೂನಿವರ್ಸಿಟಿನಲ್ಲಿ ಯಾವ ಡಿಗ್ರಿಯನ್ನು ಪಡೆದಿದ್ದಾನೆ ಅನ್ನುವಂತಹ ಒಂದು ರೀವೆರಿಫಿಕೇಶನ್ ಕೂಡ ಮಾಡಿಸ್ಬೇಕು, ಆವಾಗ ಮಾತ್ರ ಅದು ಸಾಧ್ಯ ಆಗ್ತದೆ. ಹೀಗೆ ಇರೋದ್ರಿಂದ ಇಲ್ಲಿ ಬ್ರಿಟನ್ನಿಂದ ಯುರೋಪಿಯನ್ ಯೂನಿಯನ್ಗೆ ಮತ್ತು ಯುರೋಪಿಯನ್ ಯೂನಿಯನ್ನಿಂದ ಬ್ರಿಟನ್ಗೆ ಬರ್ತಕ್ಕಂತಹ ಸ್ಟೂಡೆಂಟ್ಗಳ ಸಂಖ್ಯೆ ಕಡಿಮೆ ಆಗ್ತದೆ, ಸ್ಟೂಡೆಂಟ್ ಎಕ್ಸ್ಚೇಂಜ್ ಪ್ರೋಗ್ರಾಮ್ ಸಂಪೂರ್ಣವಾಗಿ ಫೇಲ್ ಆಗ್ತದೆ. ಇದರಿಂದ ಏನಾಗ್ಬೋದು ಅಂತಂದ್ರೆ ಉಭಯ ದೇಶಗಳಲ್ಲಿ ಹೋಗಿ ಬರ್ತಕ್ಕಂತಹ ಪ್ರಜೆಗಳ ಸಂಖ್ಯೆ ತುಂಬಾ ಕಡಿಮೆ ಆಗ್ತದೆ. ಮತ್ತೊಂದು ಮುಖ್ಯವಾದದ್ದು ಅಂತಂದ್ರೆ ಇದರಲ್ಲಿ ಫಿಶಿಂಗ್ನಲ್ಲಿ ಈಗ ಯು ಕೆ ಈ ರೀತಿಯದ ಮತ್ತು ಇಲ್ಲಿ ಯುರೋಪಿಯನ್ ಯೂನಿಯನ್ ದೇಶಗಳು ಅದಾವ. ಇಲ್ಲಿ ಒಂದು ಚಾನಲ್ ಬರ್ತದೆ, ಇಲ್ಲಿ ನಡ್ಬಾರ್ಕೆಲ್ಲ ಸಮುದ್ರ ಬರ್ತದೆ, ಈ ಕಡೆ ಇಲ್ಲೊಂದು ಚಾನಲ್ ಬರ್ತದೆ, ಅದರ ಹೆಸರೇನು ಇಂಗ್ಲಿಷ್ ಚಾನಲ್. ಈ ಒಂದು ಚಾನಲ್ನಲ್ಲಿ ಅತ್ಯಂತ ಹೈ ಕ್ವಾಲಿಟಿ ಮೀನುಗಳು ಸಿಗ್ತವೆ. ಇದರಲ್ಲಿ ಮುಖ್ಯವಾಗಿ ಯು ಕೆದ ಬೇಡಿಕೆ ಏನಾಗಿತ್ತಂದ್ರೆ ಯುರೋಪಿಯನ್ ಯೂನಿಯನ್ದವರು 25%ನಷ್ಟು ಕಡಿಮೆ ಮಾಡಬೇಕು ಫಿಶಿಂಗನ್ನು ಇಂಗ್ಲಿಷ್ ಚಾನಲ್ನಲ್ಲಿ ಬ್ರೆಕ್ಸಿಟ್ ಆದಮೇಲೆ. ಈಗ 100 ಮೀನುಗಳನ್ನು ಹಿಡಿತಿದ್ರೆ ಈ 5 ವರ್ಷ ಆದಮೇಲೆ, ಬ್ರೆಕ್ಸಿಟ್ ಆದ 5 ವರ್ಷದ ಮೇಲೆ 75 ಮೀನುಗಳನ್ನು ಮಾತ್ರ ನೀವು ಹಿಡಿಬೇಕು, 100 ಮೀನುಗಳನ್ನು ಹಿಡಬಾರದು. ಇದಕ್ಕೆ ಯುರೋಪಿಯನ್ ಯೂನಿಯನ್ ಏನು ಮಾಡಿದ, ಈಗ ನಿರಾಕರಿಸಿಬಿಟ್ಟದ. ನಿರಾಕರಿಸಿ ಮೊದಲು ಎಷ್ಟು ಮೀನುಗಳನ್ನು ಹಿಡಿತಿದ್ರು ಅಷ್ಟೇ ನೀವು ಹಿಡಿಬಹುದು ಅನ್ನುವಂಥ ಒಂದು ಹೇಳಿಕೆಯನ್ನು ಮತ್ತೆ ಯು ಕೆ ಯುರೋಪಿಯನ್ ಯೂನಿಯನ್ಗೆ ನೀಡಿರ್ತದೆ. ಈ ರೀತಿಯಾದಂತಹ ಎಲ್ಲ ಡೀಲ್ಗಳು ಆಗಿದ್ದಾವೆ. ಇದರಲ್ಲಿ ಭಾರತಕ್ಕೆ ಏನು ಫಾಯ್ದಾ ಆಗ್ತದೆ, ಅಪಾರ್ಚುನಿಟೀಸ್ ಅಂತಂದ್ರೆ ಮುಖ್ಯವಾಗಿ ನಾವಿಲ್ಲಿ ನೋಡ್ತಾ ಇದ್ದೀವಿ ಯುರೋಪಿಯನ್ ಯೂನಿಯನ್
ಮತ್ತು ಬ್ರಿಟನ್ ಎರಡು ತರದೂ ಜಿ ಡಿ ಪಿ ಏನಾಗ್ತದ ಡಿಪ್ ಆಗ್ತದ ಸೊ ಎರಡೂ ಎಕನಾಮಿಕಲಿ ಏನಾಗ್ತವ ವೀಕ್ ಆಗ್ತವ ಇದೇ ಭಾರತಕ್ಕೆ ಒಂದು ಸದುಪಯೋಗ ಇರ್ತದ ಬ್ರಿಟನ್ ಮತ್ತು ಯುರೋಪಿಯನ್ ಯೂನಿಯನ್ನೊಂದಿಗೆ ಟ್ರೇಡ್ ಡೀಲ್ಸ್ ಅನ್ನು ಮಾಡ್ಕೊಳ್ಳೋಕೆ ಇಫ್ ಫ್ರೀ ಟ್ರೇಡ್ ಅಗ್ರಿಮೆಂಟ್ ಎಲ್ಲರೂ ಮಾಡ್ಕೊಂಡ್ಬಿಟ್ರೆ ಉಭಯ ದೇಶಗಳಿಗೂ ಕೂಡ ಭಾರತ ಮತ್ತು ಬ್ರಿಟನ್ ಆಗಿರ್ಬೋದು ಅಥವಾ ಯುರೋಪಿಯನ್ ಯೂನಿಯನ್ ಮತ್ತು ಭಾರತ ಆಗಿರ್ಬೋದು ಈ ಎರಡೂ ದೇಶಗಳೊಂದಿಗೆ ಭಾರತದ ಒಂದು ಸಂಬಂಧ ಏನಿರ್ತದ ಬಹಳ ಗಟ್ಟಿ ಆಗ್ತದ ಮುಂದೆ ಬರುವಂಥ ದಿನಗಳಲ್ಲಿ ತುಂಬಾ ಉಪಯೋಗ ಆಗ್ತದ ಈ ಒಂದು ಡಿಪ್ಲೊಮ್ಯಾಟಿಕ್ ಸಂಬಂಧ ಭಾರತಕ್ಕೆ ಮತ್ತೊಂದೇನು ಇಂಪಾರ್ಟೆಂಟ್ ಇದು ಇರ್ಬೋದು ಅಂತಂದ್ರೆ ಅಪರ್ಚುನಿಟಿ ಇರ್ಬೋದು ಅಂತಂದ್ರೆ ಈಗ ಬ್ರಿಟನ್ನ ಆಧಿಪತ್ಯದಲ್ಲಿ ಏನದ ಕಾಮನ್ವೆಲ್ತ್ ಒಕ್ಕೂಟ ಅದ ಪೂರಾ ಕಾಮನ್ವೆಲ್ತ್ ಒಕ್ಕೂಟದಲ್ಲಿ ಸ್ಪೋರ್ಟ್ಸ್ ಒಂದು ಬಿಟ್ಟರೆ ಬೇರೆ ಏನು ಆಕ್ಟಿವಿಟೀಸ್ ಈಗ ಆಗ್ತಾ ಇಲ್ಲ ಸ್ಪೋರ್ಟ್ಸ್ ಒಂದು ಆಗ್ತದೆ ಸೊ ಇದರಲ್ಲಿ ಭಾರತ ಒಂದು ಸ್ವಲ್ಪ ಆಕ್ಟಿವಿಟಿಯನ್ನು ತೋರಿಸಿ ವಿವಿಧ ಆಕ್ಟಿವಿಟಿಗಳಲ್ಲಿ ಬ್ರಿಟನ್ಗೆ ಹೆಲ್ಪ್ ಮಾಡಿದ್ದೆ ಆದರೆ ಕಾಮನ್ವೆಲ್ತ್ ಒಕ್ಕೂಟದಲ್ಲಿ ಈ ಒಂದು ಸಂಬಂಧ ಡಿಪ್ಲೊಮ್ಯಾಟಿಕ್ ಸಂಬಂಧ ಭಾರತಕ್ಕೆ ತುಂಬಾ ಉಪಯೋಗಕರ ಆಗಲಿದೆ ಗೆಳೆಯರೆ ಈಗ ಭಾರತಕ್ಕೆ ಲಾಭವನ್ನು ಕೂಡ ನೀಡಿದ್ವಿ ಹಲವಾರು ಆಯಾಮಗಳಿಂದ ಈ ಒಂದು ವಿಷಯವನ್ನು ಚರ್ಚೆ ಮಾಡಿದ್ದೀವಿ ಇಷ್ಟು ಸಾಕು ಇನ್ನೂ ಮುಂದೆ ಆಗುವಂತಹ ಬೆಳವಣಿಗೆಗಳನ್ನು ನೋಡೋಣ ಇನ್ನು ಮುಂದೆ ಏನಾಗ್ಬೋದು ಅಂತಂದರೆ ಏನು ಆಗಬೇಕು ಇನ್ನು ಮುಂದೆ ಯುರೋಪಿಯನ್ ಯೂನಿಯನ್ ಪಾರ್ಲಿಮೆಂಟ್ ಮತ್ತು ಬ್ರಿಟನ್ ಪಾರ್ಲಿಮೆಂಟ್ ಈ ಎಲ್ಲ ಷರತ್ತುಗಳಿಗೆ ಒಪ್ಪಿಕೊಂಡು ಪರಸ್ಪರ ಒಪ್ಪಿಗೆಯನ್ನು ನೀಡಬೇಕು ಬ್ರೆಕ್ಸಿಟ್ಗಾಗಿ ಆವಾಗ ಮಾತ್ರ ಬ್ರೆಕ್ಸಿಟ್ ಸಕ್ಸಸ್ಫುಲ್ ಆಗ್ತದೆ ಇಲ್ಲ ಅಂತಂದರೆ ಬ್ರೆಕ್ಸಿಟ್ ಏನಾಗ್ತದೆ ಫೇಲ್ ಆಗ್ತದೆ ಯಾವುದೇ ಒಂದು ಪಾರ್ಲಿಮೆಂಟ್ ಕೂಡ ಒಪ್ಪಲಿಲ್ಲ ಅಂತಂದರೆ ಸೊ ಮುಂದೆ ಆಗುವಂಥ ಬೆಳವಣಿಗೆಯನ್ನು ನೋಡೋಣ ಇದು ಒಪ್ಕೊಳ್ಳೋ ತನಕ ಎಷ್ಟು ದಿನ ಅದ ಇನ್ನು 4 ದಿನ ಮಾತ್ರ ಅದ ಈ 4 ದಿನದಲ್ಲಿ ಏನೇನಾಗ್ತದೆ ಅಂತ ನೋಡೋಣ ಮುಂದೆ ಮತ್ತೊಮ್ಮೆ ಚರ್ಚೆ ಮಾಡೋಣ ಈ ಒಂದು ಫೈನಲ್ ಜಜ್ಮೆಂಟ್ ಆದಮೇಲೆ ಇಷ್ಟು ಸಾಕು ಈ ವಿಷಯದ ಬಗ್ಗೆ ಕೆಲವು ಕ್ವಶನ್ಸ್ಗಳನ್ನು ನೋಡೋಣ ಲಾಂಗ್ ಮಾರ್ಚ್ 8 ಅನ್ನುವಂತಹ ಒಂದು ರಾಕೆಟನ್ನು ಯಾವ ದೇಶ ಉಡಾವಣೆ ಮಾಡಿದೆ ಚೈನಾ ಇದು ಮೊದಲ ಫ್ಲೈಟ್ ಆಗಿದ್ದು ಇದರಲ್ಲಿ ರೀಯೂಸಬಲ್ ಬೂಸ್ಟರ್ಗಳನ್ನು ಯೂಸ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿರ್ತದೆ ಮತ್ತು ಫ್ಯೂಚರ್ ವರ್ಜನ್ಗಳಲ್ಲಿ ರಾಕೆಟ್ ಲ್ಯಾಂಡ್ ಮಾಡುವಂಥ ವರ್ಜನ್ಗಳನ್ನು ಕೂಡ ನಾವು ತಯಾರಿಸಬೇಕು ಅನ್ನುವಂಥ ಒಂದು ಪ್ಲ್ಯಾನಿಂಗನ್ನು ಚೈನಾ ಹೊಂದಿರ್ತದೆ ಗೆಳೆಯರೆ ಈಗಾಗಲೇ ಲ್ಯಾಂಡ್ ಮಾಡುವಂಥ ರಾಕೆಟ್ಗಳು ಸ್ಪೇಸೆಕ್ಸ್ನಿಂದ ಡಿಸೈನ್ ಆಗಿದೆ ಮತ್ತು ಸಕ್ಸಸ್ಫುಲ್ಲಿ ಅವು ಪ್ರಯೋಗ ಕೂಡ ಮಾಡಿದ್ದಾರೆ ಗೆಳೆಯರೆ ಸ್ಪೇಸೆಕ್ಸ್ನ ಸಿಇಒ ಆಗಿರ್ತಾರೆ ಇಲಾನ್ ಮಸ್ಕ್ ಸರ್ಕಾರ ಮೊದಲ ಫ್ರೂಟ್ಸ್ ಪೋರ್ಟಲನ್ನು ಯಾವ ರಾಜ್ಯದಲ್ಲಿ ಸ್ಟಾರ್ಟ್ ಮಾಡಿದ ಕರ್ನಾಟಕ ಫ್ರೂಟ್ಸ್ ಅಂತಂದ್ರೆ ಫಾರ್ಮರ್ ರಿಜಿಸ್ಟ್ರೇಷನ್ ಆ್ಯಂಡ್ ಯೂನಿಫೈಡ್ ಬೆನಿಫಿಷಿಯರಿ ಇನ್ಫಾರ್ಮೇಷನ್ ಸಿಸ್ಟಮ್ ಪೋರ್ಟಲ್ ಇದು ಇ ಗೌರ್ಮೆಂಟ್ನಲ್ಲಿ ಒಂದು ಮಹತ್ತರವಾದಂತಹ ಪ್ರಾಜೆಕ್ಟ್ ಆಗಿರ್ತದೆ ಇದರಲ್ಲಿ ಫಾರ್ಮರ್ಗಳ ರಿಜಿಸ್ಟ್ರೇಷನ್ ಮತ್ತು ಬೆನಿಫಿಷಿಯರಿ ಇನ್ಫಾರ್ಮೇಷನ್ಗಳನ್ನು ನೀಡ್ತಕ್ಕಂತಹ ಒಂದು ಪ್ರಯತ್ನ ಆಗಿರ್ತದೆ ಗೆಳೆಯರೆ ಪ್ರಿಲಿಮ್ಸ್ಗಾಗಿ ಎರಡು ಕ್ವಶನ್ಗಳನ್ನು ನೀಡ್ತಾ ಇದ್ದೇನೆ ನ್ಯಾಷನಲ್ ಕನ್ಸ್ಯೂಮರ್ ಡೇ 2020 ಥೀಮ್ ಏನು ಎರಡನೇ ಕ್ವಶನ್ ನೋಡಿದರೆ COVID-19 ವ್ಯಾಕ್ಸಿನ್ ಮಾರ್ಕೆಟ್ ಡ್ಯಾಶ್ಬೋರ್ಡನ್ನು ಯಾವ ಒಂದು ಆರ್ಗನೈಸೇಷನ್ ಲಾಂಚ್ ಮಾಡಿದೆ ಮೆನ್ಸ್ಗಾಗಿ ಒಂದು ಕ್ವಶನ್ ನೀಡ್ತಾ ಇದ್ದೇನೆ ಇಂಟರ್ನೆಟ್ ಆಫ್ ಥಿಂಗ್ಸ್ನ ಬಗ್ಗೆ ಟಿಪ್ಪಣಿಯನ್ನು ಬರೀರಿ ನಾಳೆ ಇದನ್ನು ಚರ್ಚೆ ಮಾಡೋಣ ಥ್ಯಾಂಕ್ ಯು ಗೆಳೆಯರೆ ಈವರೆಗೆ ವಿಡಿಯೋನ ವೀಕ್ಷಿಸಿದ್ದಕ್ಕೆ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡಿ ಅಂತ ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ ಗೆಳೆಯರೆ ವಿಶ್ ಯು ಆಲ್ ದ ಬೆಸ್ಟ್